ನನ್ನನ್ನು ಪ್ರೀತಿಸಿದವರಿಗೆ ಜಯರಾಜ. ಎದುರಾದವರಿಗೆ ಹತ್ತುವುದು ಕರ್ಮ. ಇದೇ ಜಯರಾಜನ ಮರ್ಮ. ಮೇ ಅರ್ಜುನ, ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆ ಈ 5 ಮೂಲ ಮಂತ್ರಗಳು ನಿನ್ನ ಆಸ್ತಿಯನ್ನಾಗಿಟ್ಟುಕೊಂಡು ಸತ್ಯಮೇವೇ ಜಯತೆ ಎಂದು ಹೆಡಗಾಡ್ತೀಯ ಸುಗೂಸೆ. ನಿನಗೇನು ಗೊತ್ತಾ? ಭಾರತ ದೇಶದ ಸ್ವತಂತ್ರಕ್ಕಾಗಿ ಕೆಚ್ಚೆನೆಯಿಂದ ಹೋರಾಡಿದ ಆ ಸಂಗೊಳ್ಳಿ ರಾಯಣ್ಣನನ್ನೇ ಹಿಡಿದು ಕೊಟ್ಟನ ಚಾಂಡಾಲರಿರುವ ದೇಶವಿದು. ಅಂದಾಗ ನೀನಾವ ಲೆಕ್ಕ? ಅರ್ಜುನ, ನೀನು ನಾನೆಂದು ಮೆರೆದರ ನಿನ್ನ ಮರಣ ನಿಶ್ಚಿತ. ಅದು ಆಗಲೇಬೇಕು ನನ್ನಿಂದ. ಯಾಕಂದ್ರ ನಿನ್ನ 3 ಎಕರೆ ಜಮೀನಿಗಾಗಿ ಈ ಜಯರಾಜ್ ಏನು ಮಾಡಲು ಸದಾ ಸಿದ್ಧ. ಕುಲಕರ್ಣಿ, ಎಲ್ಲಿ ಹಾಳಾಗೋದವನು? ಎಲ್ಲಿ ಹಾಳಾಗೋದಿಲ್ಲಪ್ಪ ಈ ಕುಲಕರ್ಣಿ? ವರ್ಷದ ಕೂಳಿ ಅರಿಶಿನ ಕೂಳಿಗೆ ಹೋಗಿ ವರ್ಷದ ಕೂಳು ಕಳ್ಕೊಂಡಾಗಿ ಹಂಗಾಗಿ ನಮ್ಮ ಪರಿಸ್ಥಿತಿ ಏನಾಯ್ತು ಅಂಥದ್ದು? ಅರ್ಥವಿಲ್ಲದ ಮಾತುಗಳನ್ನ ವ್ಯರ್ಥವಾಗಿ ಆಡಬೇಡ. ಏನ್ ವಿಷಯ ಮಗಳು? ಅರ್ಥವಿಲ್ಲದ ಮಾತು, ವ್ಯರ್ಥವಿಲ್ಲದ ಕೆಲಸ ಎರಡು ಈ ಕುಲಕರ್ಣಿಗೆ ಆಗಿ ಬರೋದಿಲ್ಲ ಸೌಕಾರಿ. ಅಂದಾಗ ಕೊಟ್ಟ ಕಳಸ್ಯಾನ ಗುರ್ಲಿಂಗನ ತಮ್ಮ ಅರ್ಜಿಯ ಬೆಟ್ಟದಂತ ಸುದ್ದಿನ. ಎಂಥ ಬೆಟ್ಟದಂತ ಸುದ್ದಿ ಕೊಟ್ಟು ಕಳ್ಸಾಕ ಆ ಬಡ ಬಿಖಾರಿ ಏನು ಈ ಶ್ರೀಮಂತ ಜಯರಾಜನ ಸಂಬಂಧ ಬೆಳೆಸ್ತಾ ಇದ್ದಾನಂತ ಹೇಳ್ದಾನೋ ಆ ಬಿಖಾರಿ ನನ್ನ ಮಗ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂದಾಗ ನೋಡ್ರಿ ಸೌಕರ್ಯ, ಆ ಅರ್ಜುನನ ತಮ್ಮ ಶಂಕರ, ನಿಮ್ಮ ತಂಗಿ ಶೀಲವ್ವ ಅದೇನ ಕಾಲೇಜಿನೊಳಗ ಪ್ರೀತಿ ಮಾಡ್ಯಾರಂತ ಹೇಳ್ರಿ. ಈಗ ಸುದ್ದಿ ಮದುವೆ ಮಠ ಬಂದ್ಬಿಟ್ಟೈತಿ. ಅದಕ್ಕ ಈ ಮದುವೆಗೆ ನಮ್ದು ಒಪ್ಪಿಗೆ ಐತಿ, ಹೋಗಿ ನಿಮ್ಮ ಸೌಕರ್ಯ ಕೇಳ್ಕೊಂಡ ಬಾ ಅಂತ ಕಳಿಸ್ಯಾರ. ಯಾರೆದುರಿಗೆ ನಿಂತು ಮಾತಾಡ್ತೀಯ ಖಬರ್ ಐತಲ್ಲ ನಿನಗೆ? ಇವನು ಶ್ರೀಮಂತ ಜಯರಾಜ. ಹೌದ್ರಿಯಪ್ಪ, ಹೌದು. ನಿಜ ಹೇಳಿದ್ರ ನಿಮಗ್ ಸಿಟ್ಟ ಇದ್ರ ನನ್ನ ಮಗ ನನ್ನ ಮೈಯನ ಚರ್ಮನ ಸುಲಿತೀನಿ ಅಂತಾನ. ಒಟ್ಟು ನಮ್ಮ ಜೀವ ಹೆಂಗಾಗೈತಿ ಅಂದ್ರ ಅಡ್ಡಕತ್ತಿಗೆ ಒಳಗ ಅಡಿಕೆ ಸಿಕ್ಕಂಗಾಗೈತಿ. ಯಪ್ಪ, ಅಡಿಕೆ ಸಿಕ್ಕಂಗಾಗೈತಿ. ಕುಲಕರ್ಣಿ, ಸಿರಿತನದ ಸಂಪತ್ತಿನಲ್ಲಿ ಅರಗಿಣಿಯಂತೆ ಬೆಳೆದ ನನ್ನ ಮುದ್ದು ತಂಗಿಯನ್ನ ಒಪ್ಪತ್ತಿನ ಗಂಚಿಗೂ ಗತಿಯಿಲ್ಲದ ಆ ಬಡ ಬಿಕಾರಿ ಆ ಗುರ್ಲಿಂಗನ ಮನೆಯ ಸೊಸೆಯನ್ನಾಗಿ ಮಾಡಬೇಕೆ? ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಚಪ್ರಕ್ಕೆ ಗತಿ ಇಲ್ಲದವ ಉಪ್ಪಿಗೆ ಇರದಂತ ತಿಪ್ಪೆ ಗುಂಡಿಯಲ್ಲಿ ಬಿದ್ದವನು ಸಂಪತ್ತಿನ ಸುಪ್ಪತ್ತಿಗೆ ಇರಲು ಬಂದ್ರೆ ಈ ಜಯರಾಜ ಅದು ಕೊಪ್ಪಿಡ್ತಾನಂತ ತಿಳ್ಕೊಂಡ ದೊಡ್ಡ ನನ್ನ ಮಗ. ಸೌಕಾರ್ಯ, ನೀವು ತಿಳಿದುಕೊಂಡಂಗಲ್ಲ ರೀ. ಜೋಗದ ಗುಂಡಿನ ಬೇರೆ, ತಿಪ್ಪಿ ಗುಂಡಿನ ಬೇರೆ ಅಂದಾಗ ಗಡ್ಡ ಬಿಟ್ಟ ಮಾತ್ರಕ್ಕೆ ಸನ್ಯಾಸಿ ಆಗಲಿಕ್ಕೆ ಸಾಧ್ಯ ಇಲ್ರಿ. ಹೇಳು ಕುಲಕರ್ಣಿ, ಇದೇನು ಕಾಲೇಜಿನೊಳಗ ಪ್ರೀತಿ ಮಾಡ್ಯಾರ ಅಂದಕ್ಷಣ ನಮ್ಮ ಶೀಲಮ್ಮನವ್ರೇನು
ಮಾರಾಟಕ್ಕ ಇಟ್ಟ ಹಣ್ಣಲ್ಲ ರೀ, ಹಣ್ಣಲ್ಲ. ಇದಕ್ಕೆ ಉತ್ತರ ಕೊಡಬೇಕಾದವಳು ಆ ನಿಮ್ಮ ತಂಗಿ ಶೀಲವ್ವ. ಅಣ್ಣ ಕರೆದು ಕೇಳಿಲ್ಲ. ಕುಲಕರ್ಣಿ, ಕುರಿಯನ್ನ ಕೇಳಿ ಮಸಾಲೆ ಅರಿಯುವ ಜಾಯಮಾನದಲ್ಲಿ ಜನಿಸಿದವನಲ್ಲ ಈ ಜಯರಾಜ. ಏನು ಅರಿಯದ ನನ್ನ ತಂಗಿಯ ತಲೆಯಲ್ಲಿ ಪ್ರೀತಿ ಪ್ರೇಮವನ್ನ ತುಂಬಿ ಹುಚ್ಚಿಡಿಸ್ಲಿಕ್ಕೆ ನನಗೆ ಮನಸ್ಸಿಲ್ಲ. ಅರ್ಥ ಆಯ್ತೇನೋ? ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು, ಸುಳ್ಳನ್ನ ಸುಳ್ಳಿನಿಂದಲೇ ಸಾಧಿಸಬೇಕು. ಸತ್ಯ ಏನೆಂಬುದು ತಿಳಿಯಬೇಕಾದರೆ ಮೊದಲು ನಿಮ್ಮ ತಂಗಿಯನ್ನು ಕರೆದು ಕೇಳಲೇಬೇಕು. ನಿಮ್ಮ ತಂಗಿ ಶೀಲವನ್ನು ಕರೆದು ಕೇಳಿಬಿಡಿಲ್ಲ. ಆಗ್ಲಿ ಕುಲಕರ್ಣಿ, ಅದು ಒಂದು ಪ್ರಯೋಗ ಮಾಡೇ ಬಿಡೋಣ. ಯಾಕಂದ್ರ ನನ್ನ ತಂಗಿ ಮೇಲೆ ನಂಗೆ ಅಪಾರವಾದ ನಂಬಿಕೆ ಇದೆ. ನನ್ನ ತಂಗಿ ಚಿನ್ನದ ತಟ್ಟೆಯಲ್ಲಿ ಉಂಡವಳು, ಸುಖದ ಸುಪ್ಪತ್ತಿಗೆಯಲ್ಲಿ ತೇಲಾಡಿದವಳು. ಅವಳು ಈ ಅಣ್ಣನ ಆತ್ಮೆಯನ್ನ ಎಂದೂ ಮರಲಿಕ್ಕಿಲ್ಲ. ಶಿಲಾ, ಶಿಲಾ, ಯಾಕಣ್ಣ ಅರ್ಜೆಂಟ್ ಆಗಿ ಕರೆದಿಲ್ಲ? ಏನ್ ವಿಷಯ? ನೋಡುವ ಶೀಲಕ್ಕ, ಶೀಲಮ್ಮ, ಸಾಕು ಊರಾಗ ಅಡ್ಡಾಡ್ದಂಗ ಆಗೇನ್ ನಾನು. ಗೊಂಬಳಾಗಂತ್ರಿ ಆ ಹೆಣ್ಮಕ್ಕಳ ಬಾಯಿ ನೋಡಬಾರ್ದವ, ನೋಡಬಾರ್ದವ್ವ. ಬರೀ ನಿಂದ ಸುದ್ದಿನ ನೋಡವ. ಈ ಒಮ್ಮೆ ಊರ ಒಳಗ ನಿನ್ನ ಸುದ್ದಿ ಹಂಗ ಬಿರುಗಾಳಿಯಾಗ ಗುಲ್ ಎಬ್ಬುಸಿ ಕೈ ಬಿಟ್ಟಾರ ನೋಡು. ಕುಲಕರ್ಣಿ ಅವರೇ, ವಕ್ರ ದೃಷ್ಟಿಯಿಂದ ಚಕ್ರ ಬೀಸೋದ್ ಬಿಟ್ಟು ಅದೇನಂತ ನೇರವಾಗಿ ಹೇಳಿ. ಅಣ್ಣ ನೀನಾದ್ರೂ ಹೇಳೇನಂತ? ಶಿಲಾ, ಇಲ್ಲಿ ಬಾ. ಏನ್ ಗೊತ್ತಾ ತಂಗಿ, ನೀನು ನನ್ನ ಒಬ್ಬಳು ಮುದ್ದಿನ ತಂಗಿ. ಏನೋ ಜನ ಸಾವಿರ ಆಡ್ಬೋದು, ಆದ್ರೂ ಕೂಡ ಕುಲಕರ್ಣಿಯವರು ಈ ಮನೆಯ ಗುಮಾಸ್ತ. ಅವ್ರು ಹೇಳಿದ್ದನ್ನ ನಾ ಕೇಳಲೇಬೇಕಾಗಿದ್ದು ನನ್ನ ಕರ್ತವ್ಯ. ಆದ್ರೆ ನನಗೆ ನಿನ್ನ ಮೇಲೆ ತುಂಬಾ ವಿಶ್ವಾಸವಿದೆ. ನೋಡ್ಸಿಲ್ಲ, ಅದೇನೋ ಈ ಊರಿನ ಬಡ ಭಿಕಾರಿ ಆ ಗುರ್ಲಿಂಗನ ತಮ್ಮ ಶಂಕರ ನಿನ್ನನ್ನೇನೋ ಪ್ರೀತಿಸಿದ್ದೇನಂತೇಳಿ ಹೇಳ್ದ ಅಂತೇಳಿ ಕುಲಕರ್ಣಿ ಅವ್ರು ಹೇಳಿದ್ರು. ಆದ್ರೂ ನಾನು ತಲೆ ಹಾಕೊಳ್ಳಿಲ್ಲ. ಆದ್ರೂ ನೀನು ಕೇಳ್ಬೇಕಂತ ಕರೆದೆ. ಇದು ನಿಜವೇನಮ್ಮ? ಹಾಗಾದ್ರೆ ಶಂಕರ್ ಅವ್ರ ಮನೇಲಿ ಈ ವಿಷಯನ ಹೇಳಿ ಮದ್ವೆಗೆ ಒಪ್ಪಿಸಿರ್ಬಹುದು. ಅದಕ್ಕೋಸ್ಕರ ಇವ್ರು ಕೇಳ್ತಿದ್ದಾರೆ. ನಾನೇನಾದ್ರೂ ಇಲ್ಲ ಅಂತ ಹೇಳಿದ್ರೆ ನನ್ ಪ್ರೀತಿ ಮುರಿದು ಬಿಡುತ್ತೆ. ನಿಜನೇ ಹೇಳ್ಬೇಕು. ನೋಡಮ್ಮ ಶೀಲಮ್ಮ, ಶೀಲಕ್ಕ, ಸೌಟದ ಕೈ ಹಾಕಿ ಸುಟ್ಟಬೇಕು. ಅಯ್ಯವ್ವ ಅಲ್ಲ, ಸುಮ್ಮನೆ ನಿಂತ್ರ ಸಮಸ್ಯೆಯನ್ನು ಬಗೆಹರಿತೈತನ. ಯಾಕೆ ಚಿಂತೆ ಮಾಡ್ತೀವ? ಏನಿತ್ತು ಬಡ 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 ಹೇಳ್ಬಿಡ, ಸಮಸ್ಯೆ ಬಗೆಹರಿಸ್ಕೊಂಡ್ ಬಿಡೋಣ. ಹೌದಣ್ಣ, ನಾನು ಶಂಕರ್ ಕಾಲೇಜ್ನಲ್ಲಿ ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸ್ತಿದ್ವಿ. ಆ ಪ್ರೀತಿ ಮದ್ವೆ ವಿಷಯಕ್ಕೆ ಬಂತು. ಅದನ್ನ ನಾನೇ ನಿಮ್ಮ ಹತ್ರ ಹೇಳ್ಬೇಕಂತಿದ್ದೆ. ಅಷ್ಟರಲ್ಲಿ ನೀವೇ ನನ್ನ ಹೇಳ್ಬಿಟ್ರಲ್ಲ. ತಂದೆ ತಾಯಿ ಇಲ್ಲದ ಹೆಣ್ಣು ಮಗಳು ನೀನೆಂದು ಅಕ್ಕರಿಂದ ಬೆಳೆಸಿದ ನಾನು ನನ್ನ ಮನೆಯ ಮಹಾರಾಣಿಯನ್ನಾಗಿ ಕಂಡೆ. ಈ ಮನೆಯ ಐಶ್ವರ್ಯವೂ ನಿನ್ನದಾಗಿದೆ. ಅಂತದ್ರಲ್ಲಿ ಈ ಜಯರಾಜನ ಎದುರಿಗೆ ನಿಂತು ಈ ಊರ ಜನ ಮಾತಾಡುವ ಹಿಂದೆ ಮುಂದೆ ನೋಡ್ತಿರುವಾಗ ಒಡ ಹುಟ್ಟಿದ ಸಹೋದರಿ, ಒಡ